ಅಂದ್ರೆ ಗೌರಿ ಬಂದಿರೋದೇ ನನ್ನನ್ನು ಕರ್ಕೊಂಡು ಹೋಗೋದಿಕ್ಕಂತೆ. ಕಾರಣ ಗೌರಿಯವರ ಅಮ್ಮನ ಆತ್ಮಕ್ಕೆ ಶಾಂತಿ ಸಿಗಬೇಕಂತೆ. ಅವಳು ಹೋಟೆಲ್ ಇರೋ ಮಗುಗೆ ನಾನೇ ಅಪ್ಪ ಅಂತ ಒಪ್ಕೋಬೇಕಂತೆ. ತಾಯಿಗೆ ಬಂದಿರೋ ಸಾವು ಮತ್ತಿನ್ ಯಾರಿಗೂ ಬರಬಾರ್ದು ಅನ್ನೋ ಕಾರಣಕ್ಕೆ ನಾನು ಅವಳ ಜೊತೆ ಹೋಗಿ ಸಂಸಾರ ಮಾಡಬೇಕಂತೆ. ಇಷ್ಟೇ, ಈ ಮೂರು ಕಾರಣಕ್ಕೆ ಅವಳು ವಾಪಸ್ ಬಂದಿದ್ದಾಳಂತೆ. ಅಷ್ಟೇ ಅಂತ ಏನು ಅವಳು ಹೇಳಿದ್ದೆಲ್ಲ ನಡೆದೋಗುತ್ತಾ? ಅದಕ್ಕೆ ನಾವು ಬಿಟ್ಬಿಡ್ತೀವ? ಆ ಗೌರಿಗೆ ಕಾನೂನಿನ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಏನೇನೋ ಮಾತಾಡ್ತಾಳೆ. ಮಾತಾಡೋದು ಸುಲಭಮ್ಮ, ಆದ್ರೆ ಮಾಡೋದು ಕಷ್ಟ. ಇವರಿಬ್ಬರ ಮಧ್ಯೆ ಡಿವೋರ್ಸ್ ಆಗಿದೆ, ಅದಕ್ಕೆ ಗೌರಿನ ಒಪ್ಪಿ ಸೈನ್ ಮಾಡಿದಾಳೆ. ಅದಕ್ಕೆ ಯಾರಾದರೂ ಅಡ್ಡಿ ಬಂದ್ರೆ ಪೊಲೀಸರು ವಿಚಾರಿಸ್ಕೋತಾರೆ. ನಿಮ್ಮಿಬ್ಬರ ಮಧ್ಯೆ ನಡೆದ ಮದುವೆ ಲೆಕ್ಕಕ್ಕಿಲ್ಲ, ಸಂಬಂಧ ಕತ್ತರಿಸ್ಕೊಂಡು ಹೋಗಾಯ್ತು. ನಾನು ಅದನ್ನ ಹೇಳ್ದೆ ಆಂಟಿ, ಆದ್ರೆ ಅವಳು ಮದುವೆ ಅನ್ನೋದು ಅಗ್ನಿ ಸಾಕ್ಷಿಯಾಗಿರೋದು, ಅದಕ್ಕೆ ಹಿರಿಯರ ಆಶೀರ್ವಾದ ಇದೆ, ದೇವರ ಬಲ ಇದೆ, ಹಾಕಿರೋ ಮೂರು ಗಂಟೆಗೆ ಏಳೇಳು ಜನ್ಮದ ನಂಟಿದೆ. ವಿಚ್ಛೇದನ ಅನ್ನೋ ನಾಲ್ಕು ಪದ ನಮ್ಮ ಸಂಬಂಧನ ಮುರಿಯೋದಕ್ಕೆ ಸಾಧ್ಯ ಇಲ್ಲ. ಒಂದು ಸಹಿ ಇದನ್ನೆಲ್ಲ ಹಾಳು ಮಾಡೋದಕ್ಕೆ ಆಗೋದೇ ಇಲ್ಲ. ನಾವು ಮತ್ತೆ ಒಪ್ಪಿದ್ರೆ ಕಾನೂನು ಒಂದಾಗೋದಕ್ಕೆ ಪರ್ಮಿಷನ್ ಕೊಡುತ್ತೆ. ಸಂಬಂಧಗಳನ್ನ ಕಾಪಾಡೋದಕ್ಕೆ ಮನುಷ್ಯ ಮಾಡಿರೋ ಕಾನೂನು ಇರೋದು ಅಂತ ಏನೇನೋ ಹೇಳಿದ್ಲು ಆಂಟಿ. ಅಂದ್ರೆ ಅವಳು ನಿನ್ನ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ. ಮಹಿ, ಭಾವನೆಗಳಲ್ಲಿ ನಿನ್ನ ಬಡಿಯ ಕೊಟ್ಟಿದ್ದಾಳೆ. ಯು ಡೋಂಟ್ ಕೇರ್. ಅವಳು ಅಷ್ಟೇ ಅಂಕಲ್, ಡೋಂಟ್ ಕೇರ್ ಅನ್ನೋ ಆಟಿಟ್ಯೂಡ್ ಅಲ್ಲ ಎಲ್ಲ ಮಾತಾಡ್ತಿದ್ದಾಳೆ. ತನ್ನ ಕೆಲಸನ ಸಾಧಿಸ್ತೇನೆ ಕಾನ್ಫಿಡೆನ್ಸ್ ಅವಳಲ್ಲಿದೆ. ಓಹೋ, ಹಾಗಾದ್ರೆ ಅವಳ ಕಾನ್ಫಿಡೆನ್ಸ್ ದೊಡ್ಡದು. ಆದ್ರೆ ಆ ವಿಷಯ ಬಂದ್ರೆ ಮಹಿ ಮಾತ್ರ ಸುಮ್ಮನೆ ಆಗ್ತಾ ಇದ್ದಾನೆ. ಏನ್ ಮಹಿ ಇದು ಆಂಟಿ? ನಿನ್ನ ಕಡೆಯಿಂದ ಯಾವ ತಪ್ಪು ನಡೆದಿಲ್ಲ ತಾನೆ? ಅಥವಾ ನಡೆದಿದ್ರು ಅದ್ ನನಗೆ ಗೊತ್ತಿಲ್ಲ ಅನ್ನೋ ತರ ನೀನೇನಾದ್ರೂ? ಇಲ್ಲ ಆಂಟಿ, ನಾನ್ ಖಂಡಿತವಾಗ್ಲೂ ಆ ಕೆಲಸ ಮಾಡಿಲ್ಲ. ಹಾಗಾದ್ರೆ ಗೌರಿ ತಪ್ಪು ಮಾಡಿದಾಳೆ. ಇಲ್ಲ ಆಂಟಿ, ಗೌರಿ ಅಂತ ತಪ್ಪು ಮಾಡೋದಿಕ್ ಸಾಧ್ಯನೇ ಇಲ್ಲ. ಅವಳಂತ ಹೆಣ್ಣಲ್ಲ. ಅಂದ್ಮೇಲೆ ನಾಟಕನೇ ಇದನ್ನ. ನಾನು ಇನ್ನ ಎಷ್ಟು ಸರ್ತಿ ಹೇಳಿ, ತಾಯಿ ಸತ್ತ ಮೇಲೆ ಅವಳ ಡ್ರಾಮಾನ ಮಗಳು ಮುಂದುವರಿಸ್ತಾ ಇದ್ದಾಳೆ ಅಷ್ಟೇ. ಅದನ್ನ ನೀನ್ ಗೌರಿ ಮುಖದ ಮೇಲೆ ಯಾಕೆ ಹೇಳಲ್ಲ ಮಹಿ? ನಾನು ಅದನ್ನೇ ಹೇಳ್ದೆ ಆಂಟಿ. ಅದಕ್ಕೂ ನಾನು ಹಾಸ್ಪಿಟಲ್ ಕರ್ಕೊಂಡು ಚೆಕ್ ಮಾಡಿಸು, ಅಲ್ಲೇ ರಿಪೋರ್ಟ್ ಬರುತ್ತಲ್ಲ ಅವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ಲು. ಅದಕ್ಕೆ ನೀನೇನಂದೆ? ನಾನಂತ ಕೆಲಸ ಮಾಡಿಲ್ಲ ಅಂದ್ಮೇಲೆ ನಾನು ಯಾಕೆ ಕರ್ಕೊಂಡೋಗಿ ಚೆಕ್ ಮಾಡಿಸ್ಲಿ? ಒಳ್ಳೆ ನಾನು ಕರ್ಕೊಂಡು ಹೋದ್ರೆ ನನ್ನ ಮನಸ್ಸಲ್ಲಿ ಏನೋ ಒಳಗಡೆ ಅಳಕಿದೆ ಅಂತ ಆಗುತ್ತಾನೆ. ಆಗಿರೋದನ್ನ ಯಾರಿಗೂ ಹೇಳ್ದೆ, ಎಲ್ಲದನ್ನು ನಾನೇ ಮನ್ಸಲ್ಲಿ ಇಟ್ಕೊಂಡು ದೇವ್ರು ನೋಡ್ಕೋತಾನೆ ಬಿಡು ಅಂತ ಸುಮ್ಮನಾಗ್ಬಿಟ್ಟು. ಅದೇ ನಾನು ಮಾಡಿ ತಪ್ಪು. ಏನ್ ಮಾಡ್ಲಿ, ಎಲ್ಲ ನೀವು ಹೇಳ್ಕೊಟ್ಟಿರೋ ಗುಣ ಅದನ್ನ ಪಾಲಿಸ್ತೆ, ಅದನ್ನ ಕಲ್ತೆ. ದೊಡ್ಡೋರಿಗೆ ಬೆಲೆ ಕೊಡು, ಗಂಡನಿಗೆ ಬೆಲೆ ಕೊಡು, ತಗ್ಗಿ ಬಗ್ಗಿ ನಡಿ, ಯಾರಿಗೂ ಎದುರು ಮಾತಾಡ್ಬೇಡ. ಬೇರೆಯವ್ರಿಗೆ ಸಂತೋಷ ಆಗೋದಿದ್ರೆ ನೀನ್ ದುಃಖ ಅನುಭವಿಸೋದಕ್ಕೆ ತಯಾರಾಗಿರೋ ಅಂತ ಹೇಳ್ಕೊಟ್ರಿ. ನಾನು ಹಾಗೆ ಮಾಡಿದೆ. ನಿಜಮ್ಮ, ಅದು ಒಳ್ಳೇದು. ಆದ್ರೆ ಅಜ್ಜಮ್ಮ ಹೇಳ್ತಿದ್ರು, ಬೇರೆಯವ್ರ ಮಾತು ಕೇಳೋದು ಒಳ್ಳೆ ಗುಣನೇ, ಆದ್ರೆ ಬೇರೆಯವ್ರು ಹೇಳ್ತಿರೋದು ಸರಿಯಲ್ಲ ಅಂತ ಗೊತ್ತಾದಾಗ ಅದು ಸರಿಯಲ್ಲ ಅಂತ ಧೈರ್ಯವಾಗಿ ಹೇಳೋದು ಒಳ್ಳೆ ಗುಣನೇ ಅಂತ. ಹೌದಮ್ಮ, ಸಂದರ್ಭಕ್ಕೆ ಸರಿಯಾಗಿ ಬದಲಾಗದೆ ಹೋದ್ರೆ ಬದುಕು ನಮ್ಮ ಕೈಗೆ ದಕ್ಕೋದಿಲ್ಲ ಗೌರಿ ಅಂತ ಅಜ್ಜಮ್ಮ ಹೇಳ್ತಿದ್ರು. ಈಗ ನೀನೇ ನೋಡು, ತಿರುಗ್ಬಿದ್ದೆ. ಆದ್ರೆ ಆಘಾತ ನಿಂಗೆ ತಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ, ತಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ನಾನ್ ತಿರುಗ್ಬಿದ್ದಿದ್ದೀನಮ್ಮ, ನನಗೆ ಆಘಾತನ ತಡ್ಕೊಳ್ಳೋ ಶಕ್ತಿ ಇದೆ, ನನಗಿದೆ. ನನ್ ಮಹೇಶನ್ ವಾಪಸ್ ಕರ್ಕೊಂಡ್ಬರ್ತೀನಿ, ನನ್ನ ಸಂಸಾರನ ಉಳಿಸ್ಕೊತೀನಮ್ಮ, ಉಳಿಸ್ಕೊತೀನಿ. ನಾನು ನೋಡ್ತಾ ಇರೋ
ನಿನ್ನ ಆತ್ಮಕ್ಕೆ ನನ್ನ ಸಂಸಾರಕ್ಕೆ ಎರಡಕ್ಕೂ ಶಾಂತಿ ಸಿಗುತ್ತೆ ನಿನ್ನ ಮಗಳು ಸಂತೋಷವಾಗಿರ್ತಾಳಮ್ಮ ನಿನ್ನ ಮಗಳು ಸಂತೋಷವಾಗಿರ್ತಾಳೆ गर्भिणी नाटक अकस्मा बरदे खंडित कर्क हम नाटक चेचे बरोद साध्यने 100% नाटक परीक्षे मेले आसक्ति तोर्ती नोड़े नगु बर्तिदे मते ಹೆಂಡತಿ ತನ್ನ ಹೋಟೆಲ್ನ ಮಗು ಬೆಳಿತಿದೆ ಅಂತ ಹೇಳಿದ ಮೇಲೂ ನೀನ್ ಗರ್ಭಿಣಿ ಅಲ್ಲ ಅಂತ ನಿರೂಪಿಸಕ್ಕೆ ಆಸ್ಪತ್ರೆ ಕರ್ಕೊಂಡು ಬಂದಿರೋ ಗಂಡ ನೀನು ನನ್ನ ಪ್ರಕಾರ ಇದು ಪ್ರಪಂಚದಲ್ಲೇ ಮೊದಲನೇ ಉದಾಹರಣೆ ಅನ್ಸುತ್ತೆ ಗೋರಿದ್ರೆ ಡಾಕ್ಟರ್ ಸುಹಾಸಿನಿ ವೇಟ್ ಮಾಡ್ತಿದ್ದಾರೆ ಹಾ ಚೆಕ್ ಅಪ್ ಮಾಡಬೇಕಾಗಿರೋದು ಇವರಿಗೆ ಬನ್ನಿ ಮೇಡಂ टेस्ट आगे आराम बंद इवेन निजवा प्रेग्नेंट आगे इवे कते निजान खुशी पड़सो आसे निजकू नंग सिक्कापट्टे खुशी आयतु महि थैंक यू सो मच याको अष्टे स्माइल निजकू नन्ने नोड़क बंदिया अथवा बेरे एनादरू कारण इट्कोंड बंदिया नोड़ोदिक बंदिद्दु डीटेल चेक यार यजमान इन सती हस्बैंड
ಸವಿತಾ ಬಿಪಿ ಚೆಕ್ ಮಾಡಮ್ಮ ನನ್ನ ಬಾವಿ ಗಂಡ ಅಂದ್ರೆ ಹೀಗಿರಬೇಕು ನೋಡು ನಾನಂತೂ ಫುಲ್ ಹ್ಯಾಪಿ ಮಾಹಿ ಆಮೇಲೆ ಇನ್ನೊಂದು ವಿಷಯ ಏನು ಸಾರಿ ಮಾಹಿ ಈ ಹಾಸ್ಪಿಟಲ್ ಇಂಟರ್ನ್ಶಿಪ್ ಅನ್ನೋ ಟೆನ್ಷನ್ ಅಲ್ಲಿ ನಿನ್ನ ಸರಿಯಾಗಿ ಮೀಟ್ ಮಾಡಕ್ಕೆ ಆಗಲಿಲ್ಲ ಅದಕ್ಕೆ ನೀನು ನಿನ್ನ ಎಲ್ಲಾ ಕೆಲಸನೂ ಬಿಟ್ಟು ನನ್ನ ನೋಡಕ ಅಂತ ಬಂದಿದ್ಯಾ ಅಲ್ವಾ ಹಾ ಹಾ ಅದು ನಾನು ಬರಕ್ಕೆ ಮುಂಚೆನೇ ಇಲ್ಲಿ ಕಾಯ್ತಾ ಕೂತಿದ್ಯಾ ಸೋ ಸ್ವೀಟ್ ಆಫ್ ಯು ಮಾಹಿ ಹಿಮಾ ಇದು ಹಾಸ್ಪಿಟಲ್ ಆದ್ರೇನು ನೀನು ನನ್ನ ಮದುವೆ ಆಗೋ ಹುಡುಗ ಆದ್ರೂ ನೀನು ಗ್ರೇಟ್ ಮಾಹಿ ನೀನು ಈ ರೀತಿ ಬಿಜಿ ಆಗಿ ನನಗೆ ಸಿಗದೆ ಹೋದಾಗ ನಾನು ನಿನ್ನ ಮೇಲೆ ಬೇಜಾರ್ ಮಾಡ್ಕೊತಿದ್ದೆ ಕೋಪ ಮಾಡ್ಕೊತಿದ್ದೆ ನಿನಗೆ ಮುಖ ಕೂಡ ತೋರಿಸ್ತಾ ಇರಲಿಲ್ಲ ಆದ್ರೆ ನೀನು ಒಂದು ಚೂರು ಬೇಜಾರ್ ಮಾಡ್ಕೊಳ್ಳದೆ ನನ್ನ ಮೀಟ್ ಮಾಡಕ್ಕೆ ಬಂದಿದ್ದೀಯಲ್ಲ ನಿಜಕ್ಕೂ ನೀನು ತುಂಬಾನೇ ಗ್ರೇಟ್ ಸರಿ ಒಂದು ನಿಮಿಷ ನಾನು ಗೈನಕಾಲಜಿಸ್ಟ್ ಮೀಟ್ ಮಾಡ್ಕೊಂಡು ಬರ್ತೀನಿ ಯಾಕೆ ಯಾಕೆ ಅಂದ್ರೆ ಅವರು ಸೀನಿಯರ್ ಡಾಕ್ಟರ್ ಮಹಿ ಅವರ ಅಂಡರ್ ನಾನು ಇಂಟರ್ನ್ಶಿಪ್ ಮಾಡ್ತಾ ಇರೋದು ಅವರ ಹೆಸರೇನು ಡಾಕ್ಟರ್ ಸುಹಾಸಿನಿ ಅಂತ ಅಯ್ಯೋ ಗೌರಿನ ಟೆಸ್ಟ್ ಮಾಡ್ತಿರೋದು ಅದೇ ಡಾಕ್ಟರ್ ಅಲ್ವಾ ಸರಿ ನೀನು ಕೂತಿರು ನಾನು ಹೋಗಿ ಮುಗಿಸ್ಕೊಂಡು ಬರ್ತೀನಿ ಹಿಮಾ ಕಾಫಿ ಹೋಗೋಣ ಮಹಿ ಕೆಲಸ ಮೊದಲು ಆಮೇಲೆ ಬಂದು ಕಾಫಿ ಕುಡಿಯೋಣ ಆಯ್ತಾ ತುಂಬಾ ಟೈಮ್ ಆಗಲ್ಲ ಬಂದು ಬಿಡ್ತೀನಿ ಅಯ್ಯೋ ದೇವ್ರೆ ಯಾಕಪ್ಪ ಪ್ರತಿ ಸ್ಟೇಜ್ ಅಲ್ಲೂ ಹೀಗೆ ಚೆಕ್ ಮಾಡ್ತಿದ್ದೆ ಯಾವ ಜನ್ಮದಲ್ಲಿ ಅದೇನು ಪಾಪ ಮಾಡಿದ್ನೋ ಸಾಗರಿ ಈಗ ನಾನು ಹೇಳೋಕೆ ಬಂದಿದ್ದು ಗೌರಿ ನಿಜವಾಗ್ಲೂ ಪ್ರೆಗ್ನೆಂಟ್ ಅಂತ ಆಗಿ ಅವಳು ಮಾಡ್ತಾ ಇರೋದು ಹೇಳ್ತಾ ಇರೋದು ಎಲ್ಲ ನಿಜ ಆಗಿ ನಾಟಕ ಅಲ್ಲ ಅಂತ ಕನ್ಫರ್ಮ್ ಆಗ್ಬಿಟ್ರೆ ಮಹಿ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಗೊತ್ತಾಗುತ್ತೆ ಅಂಥ ಸುಳ್ಳನ್ನ ನಿನ್ನ ಮನೆ ಅಳಿಯನ್ನ ಮಾಡ್ಕೋಬೇಕಾ ಬೇಡವಾ ಅಂತ ನೀನು ತೀರ್ಮಾನ ಮಾಡಬೇಕು ಒಬ್ಬ ಗಂಡು ಯಾವ ವಿಷಯದಲ್ಲಿ ಬೇಕಾದರೂ ಸುಳ್ಳು ಹೇಳ್ಬೋದು ಆದರೆ ಒಂದು ಹೆಣ್ಣಿನ ವಿಷಯದಲ್ಲಿ ಅದರಲ್ಲೂ ಅವಳ ಜೊತೆಗಿನ ಸಂಬಂಧದ ಬಗ್ಗೆನೇ ಸುಳ್ಳು ಹೇಳ್ದ ಅಂದ್ರೆ ಇಲ್ಲಮ್ಮ ಇಲ್ಲ ಇಲ್ಲ ಮಹಿ ಆ ಮಟ್ಟಕ್ಕೆ ಇಳಿಯೋನಲ್ಲ ನನಗೂ ಮಹಿ ಮೇಲೆ ನಂಬಿಕೆ ಇದೆ ಅಣ್ಣ ಹಿಮಾ ಮೇಲೆ ಅವನಿಗಿರೋ ಪ್ರೀತಿ ಅವನನ್ನ ಎಡವೋದಕ್ಕೆ ಬಿಟ್ಟಿರಲ್ಲ ಹೌದು ಮತ್ತೆ ಮಹಿ ಪಾಪ ತಾಳಿ ಕಟ್ಟೋ ವಿಷಯದಲ್ಲಿ ಎಡವಿರ್ಬೋದು ಆದ್ರೆ ಅವನ ತಂದೆ ಆಗೋದು ನನ್ನ ಮಗಳ ಮಗುಗೆ ಇದೆಲ್ಲ ಗೌರಿ ಪಿತೂರಿ ಗೌರಿ ಎಲ್ಲೋ ಎಡವಿದ್ದಾಳೆ ಮಹಿ ಅವಳಿಂದ ದೂರ ಆಗ್ತಿದ್ದಾಗೆ ಈ ಗೌರಿ ಬೇರೆ ಯಾರ ಜೊತೆನೋ ಸಂಬಂಧ ಇಟ್ಕೊಂಡಿದ್ದಾಳೆ ಅವಳ ಹೊಟ್ಟೆಯಲ್ಲಿರೋ ಮಗುಗೆ ಅವನೇ ಕಾರಣ ಆಗಿರ್ತಾನೆ ಅದನ್ನ ಮಹಿ ತಲೆ ಕಟ್ಟೋದಕ್ಕೆ ಇಲ್ಲಿಗೆ ಬಂದು ಅಣ್ಣ ಹಾಗೆಲ್ಲ ತಪ್ಪು ಮಾತಾಡ್ಬೇಡ ನಾನೇನಮ್ಮ ಮಾತಾಡ್ದೆ ಗೌರಿ ಎಡವಿದ್ದಾಳೆ ಅವಳು ಬೇರೆ ಯಾರ ಜೊತೆ ಯಾರ ಜೊತೆನೂ ಸಂಬಂಧ ಇಟ್ಕೊಂಡಿರಲ್ಲ ಸಾಗರಿ ನೀನು ಯಾರ ಬಗ್ಗೆ ಮಾತಾಡ್ತಾ ಇದೀಯ ಅಂತ ಗೊತ್ತು ತಾನೆ ಗೌರಿ ಬಗ್ಗೆನೆ ಅವಳ ಬಗ್ಗೆ ಏನ್ ಬೇಕಾದ್ರೂ ಮಾತಾಡೋಣ ಅವಳನ್ನ ಮಹಿಯಿಂದ ದೂರ ಮಾಡೋದಕ್ಕೆ ಸಾವಿರ ಪ್ಲಾನ್ ಮಾಡೋಣ ಎಲ್ಲ ಸರಿ ಆದ್ರೆ ಅವಳು ತಪ್ಪು ಮಾಡ್ತಾ ಇದ್ದಾಳೆ ಯಾರ ಜೊತೆನೋ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ ಅನ್ನೋ ಲೂಸ್ ಟಾಕ್ ಬೇಡ ಅಣ್ಣ ಯಾಕೆಂದ್ರೆ ಗೌರಿ ಬೆಂಕಿ ಇದ್ದ ಹಾಗೆ ಮಹಿ ದಾರಿ ತಪ್ಪಿದ್ದಾನೆ ಅಂದ್ರೆ ನಂಬಬಹುದು ಅವನ್ ಎಡವಿದಾನೆ ಅಂದ್ರೆ ಒಪ್ಪಿಬಿಡ್ಬಹುದು ಒಪ್ಪದೇನಮ್ಮ ದಾರಿ ತಪ್ಪಿದಾನಲ್ಲ ಕಟ್ಕೊಂಡು ಹೆಂಡತಿ ಇರುವಾಗ್ಲೇ ನನ್ನ ಮಗಳಿಗೆ ಬಂದು ಐ ಲವ್ ಯು ಹೇಳಿದಕ್ಕೆ ತಾನೆ ಇವತ್ತು ಇಷ್ಟೊಂದು ರಗಳೆ ಅನುಭವಿಸ್ತಾ ಇರೋದು ಇಡಿಯಟ್ ಆದ್ರೆ ಗೌರಿ ಎಡವೋಳಲ್ಲ ನಿಯತ್ತಾಗಿದ್ದಾಳೆ ಆ ನಿಯತ್ಗೆ ನಾವೇ ನಮಸ್ಕಾರ ಮಾಡಬೇಕು ಇವತ್ತು ನಾವು ಏನೇ ಮಾಡ್ತಾ ಇದ್ರು ಅದು ಗೌರಿಗೆ ಮಾಡ್ತಾ ಇರೋ ಅನ್ಯಾಯ ನಮ್ಮ ಹಿಮಾ ಬದುಕು ಚೆನ್ನಾಗಿರುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಮ್ಮ ಕೈನ ಕೆಸರು ಮಾಡ್ಕೋತಾ ಇದ್ದೀವಿ
गौरी प्रेग्नेंसी रिपोर्ट बरली बरुत्तम्मा ನನ್ನ ಪ್ರಕಾರ ಅದು ನಾಟಕ ಅನ್ನೋ ಸುದ್ದಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಬಂದು ನನ್ನ ಕಿವಿಗೆ ಮುಟ್ಟುತ್ತೆ ಹೃದಯಕ್ಕೆ ತಟ್ಟುತ್ತೆ ಗೌರಿ ಪ್ರೆಗ್ನೆಂಟ್ ಆಗಿರಲ್ಲ